ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ವಕೀಲರ ಸಂಘದ ಅಧ್ಯಕ್ಷರ ಮನೆಯಲ್ಲಿ ಕಳ್ಳತನಕ್ಕೆ ಯತ್ನ. ಆಂಧ್ರದ ಕಳ್ಳರಿಬ್ಬರನ್ನು ಹಿಡಿದು ಥಳಿಸಿದ ಸಾರ್ವಜನಿಕರು. ಚಿಂತಾಮಣಿ ನಗರದ ಬಾಗೇಪಲ್ಲಿ ವೃತ್ತದ ಸಮೀಪ ವಾಸವಾಗಿರುವ ಇಲ್ಲಿನ ವಕೀಲರ ಸಂಘದ ಅಧ್ಯಕ್ಷ ರಾಜಾರಾಮ್ರವರ ಮನೆಗೆ ನುಗ್ಗಿದ ಆಂಧ್ರದ ಮೂವರ ಕಳ್ಳರ ಪೈಕಿ ಇಬ್ಬರನ್ನು ಹಿಡಿದ ಸಾರ್ವಜನಿಕರು ಅವರಿಗೆ ಹಿಗ್ಗಾಮುಗ್ಗ ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ ಘಟನೆ ನಡೆದಿದೆ. ಮನೆಯಲ್ಲಿ ಒಂಟಿ ಮಹಿಳೆ ಇರುವುದನ್ನು ಗಮನಿಸಿ ಮನೆಗಳ್ಳತನಕ್ಕೆ ಹೊಂಚು ಹಾಕಿದ್ದ ಮೂವರ ಕಳ್ಳರು, ವಕೀಲರ ಸಂಘದ ಅಧ್ಯಕ್ಷ ರಾಜಾರಾಮ್ ಅವರ ಪತ್ನಿ ಒಬ್ಬರೇ ಮನೆಯಲ್ಲಿ ಇರುವುದನ್ನು ಗಮನಿಸಿದ ಮೂವರು ಕಳ್ಳರು ಮಾರಕಾಸ್ತ್ರಗಳೊಂದಿಗೆ ಮನೆಗೆ ನುಗ್ಗಿದ್ದಾರೆ. ದಿಢೀರನೆ ಮನೆ ಪ್ರವೇಶಿಸಿದ ಕಳ್ಳರ ಮುಖ ಮತ್ತು ಅವರ ಕೈಯಲ್ಲಿದ್ದ ಮಾರಕಾಸ್ತ್ರಗಳನ್ನು ಕಂಡ ವಕೀಲರ ಪತ್ನಿ ಜೋರಾಗಿ ಕಿರಿಚಿಕೊಂಡ ತಕ್ಷಣ ಸಮೀಪದ ನಿವಾಸಿಗಳು ಹಾಗೂ ಶಿಡ್ಗಡ ರಸ್ತೆಯಲ್ಲಿ ಓಡಾಡುತ್ತಿದ್ದ ಸಾರ್ವಜನಿಕರು ಅಂಗಡಿ ಮಾಲೀಕರು ದಿಢೀರನೆ ಧಾವಿಸಿ ಬಂದು ಕಿರಿಚಿದ ಹಿನ್ನೆಲೆಯಲ್ಲಿ ಅಲ್ಲಿದ್ದ ಸ್ಥಳೀಯರು ಅವರನ್ನು ಸುತ್ತುವರೆದಾಗ ಕಾಂಪೌಂಡ್ ಹಾರಿ ಹೋಗಲು ಯತ್ನಿಸಿದ ಸಂದರ್ಭದಲ್ಲಿ ಇಬ್ಬರನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದು ಒಬ್ಬರು ತಪ್ಪಿಸಿಕೊಂಡು ಪರಾರಿಯಾಗಿದ್ದಾರೆ. ಪರಾರಿಯಾಗಲು ಯತ್ನಿಸಿದ ಸಿಕ್ಕಿಬಿದ್ದ ಕಳ್ಳರನ್ನು ನೆರೆಯ ಆಂಧ್ರ ಪ್ರದೇಶದ ಮದನಪಲ್ಲಿಯ ಆನಂದ್ ಮತ್ತು ನವೀನ್ ಎಂದು ಗುರುತಿಸಲಾಗಿದೆ. ಪರಾರಿಯಾದವನ ಹೆಸರು ಮತ್ತೊಬ್ಬನ ಹೆಸರು ತಿಳಿದು ಬಂದಿಲ್ಲ. ಇನ್ನು ಸಿಕ್ಕಿಬಿದ್ದ ಇಬ್ಬರು ಕಳ್ಳರನ್ನು ಸ್ಥಳೀಯರು ಇಬ್ಬರಿಗೂ ಚೆನ್ನಾಗಿ ಗೂಸ ಕೊಟ್ಟ ನಂತರ ನಗರ ಠಾಣೆ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಪೊಲೀಸರು ಬಂಧಿತರ ವಿಚಾರಣೆ ಕೈಗೊಂಡಿದ್ದಾರೆ. ಮತ್ತು ಹಿರಿಯ ವಕೀಲರು ಈಗ ಒಂದು ಸುಮಾರು ಅರ್ಧ ಗಂಟೆ ಹಿಂದೆ ನನ್ನ ಸೊಸೆ ಫೋನ್ ಮಾಡಿದ್ರು, ಈ ಥರ ಮನೆಗೆ ಯಾರೋ ನುಗ್ಗಿದ್ದಾರೆ, ಆ ಥರ ನುಗ್ಗಿರೋದ್ರಿಂದ ನಮ್ಗೆ ಭಯ ಆಗ್ತದೆ ಬರಬೇಕು. ಅವ್ರು ಯಾರೋ ಈ ಚಿಂತಾಮಣಿ ಹೋದವರಲ್ಲ, ಬೇರೆಯವರು ಒಂದು ಕಾಣುತ್ತೆ. ನಾನು ತಕ್ಷಣ ನಮ್ಮ ಸ್ನೇಹಿತರ ಜೊತೆ ಗುಡಿಗೆ ಹೋದೆ. ಹೋದ ತಕ್ಷಣ ಅವರಲ್ಲಿ ಮಾರಕಾಸ್ತ್ರಗಳಿದ್ದವು. ನಮ್ಮ ಸ್ನೇಹಿತರು ನಮ್ಮ ಮನೆ ಪಕ್ಕದಲ್ಲಿರೋ ಅಶ್ವಿನ್ ಮತ್ತು ನಾವೆಲ್ಲ ಸೇರಿಕೊಂಡು ಅವ್ರನ್ನೆಲ್ಲ ರೋಡಲ್ಲಿ ಈಚೆ ಕೂತ್ಕೊಂಡು ನೀವೇಕೆ ಅಂತಂದರೆ ನಮಗೆ ಭಯೋದಕ್ಕೆ ಬಂತು. ಅವರು ತುಂಬ ಭಯಂಕರವಾದ ವ್ಯಕ್ತಿಗಳಾಗಿದ್ದಾರೆ. ಆ ವ್ಯಕ್ತಿಗಳು ಯಾವ ರೀತಿ ಇದ್ದಾರೆ, ಯಾವ ಕ್ಷಣದಲ್ಲಿ ಅವರು ಏನು ಬೇಕಾದರೂ ಮಾಡುವಂಥ ದುಷ್ಕರ್ಮಿಗಳಾಗಿದ್ದಾರೆ. ಅವರು ಯಾವ ಇನ್ನೊಬ್ಬನು ಓಡೋಗಿದ್ದಾನೆ, ಇಬ್ಬರನ್ನ ಹಿಡ್ಕೊಂಡಿದ್ದಾರೆ ಸಾರ್ವಜನಿಕರು. ಅವ್ರ ಮೇಲೆ ತಕ್ಷಣ ಕ್ರಮ ತಗೋಬೇಕು, ಇಲ್ಲ ಅಂದರೆ ಪಕ್ಕದ ಮನೆಯವರು ಕೂಡ ಕಂಪ್ಲೇಂಟು ಈಗಾಗಲೇ ಫೈಲ್ ಮಾಡಿದ್ದೀವಿ. ರಾತ್ರಿ ಹೊತ್ತು ಬರೋದು ಮತ್ತು ಜನಗಳಿಗೆ ಈ ಥರ ತೊಂದರೆ ಮಾಡೋದು, ಆ ಒಂದು ಕೆಟ್ಟ ಪ್ರವೃತ್ತಿಗಳ ವ್ಯಕ್ತಿಗಳಾಗಿದ್ದಾರೆ. ತಕ್ಷಣ ಕ್ರಮ ತಗೋಬೇಕು ಅಂತ ಪೊಲೀಸ್ನವ್ರು ಹೇಳಿದ್ದೀವಿ. ಅದ್ರ ಮೇಲೆ ಪೊಲೀಸ್ನವ್ರಿಗೆ ಕ್ರಮ ತಗೊಳ್ತಾ ಇದ್ದಾರೆ. ಅವ್ರ ಮಾರಕಾಸ್ತ್ರಗಳನ್ನು ಕೂಡ ಸೀಸ್ ಮಾಡಿದ್ದಾರೆ. ಇವ್ರನ್ನೊಂದು ವೇಳೆ ಪ್ರಯತ್ನ ಮಾಡಿದ್ದಾರೆ, ನಮ್ಮ ಸೊಸೆ ಗಾಡಿ ಹೊಡೆದಿದ್ದಾರೆ, ಕಾಲಲ್ಲಿ ಒದ್ದಿದ್ದಾರೆ, ಬೀದಿಗೆ ಕೊಡಬೇಕು. ಎಸ್ ಆರ್ ಅಂತ ಅವ್ರ ಮೇಲೆ ಇನ್ಶಿಯಲ್ ಇದೆ, ಎಸ್ ಆರ್ ಕೇಳಿದರೆ ಬೀದಿಗೆ ಕೊಡಿ ಅಂತ ಕೇಳಿದ್ದಾರೆ. ನೀವು ನಮ್ಗೆ ಸಂಬಂಧ ಇಲ್ಲ, ನಾವು ಕೊಡೋದಿಲ್ಲ ಅಂತ ಹೇಳಿದಕ್ಕೆ ಹೆಂಗಸ್ರ ಮೇಲೆ ಕೂಡ ಗಲಾಟೆ ಮಾಡಿದ್ದಾರೆ. ಎಲ್ಲ ಮಾರಕಾಸ್ತ್ರಗಳು ಅವ್ರ ಹತ್ರ ಇದೆ.